ಈ ಊರ್ ಬಿಟ್ಟು ಎಲ್ಲರೂ ದೂರ ಹೊರಟವಣ ಕಣ, ತಲೆ ಕೆಟ್ಟವ. ನಡ್ರಿ ಹೋಣ, ವಾಪಸ್ ಬರೋದು ಮರ್ತ ಬಿಡ್ಬೇಕು ಅಂತ ಜಾಗಕ್ಕೆ ಹೋಣ. ನಡ್ರಿ. ಗುಡ್ ಮಾರ್ನಿಂಗ್ ಎವ್ರಿವನ್, ವೆಲ್ಕಮ್ ಟು ದ ಸೆಕೆಂಡ್ ಡೇ ಇನ್ ಶ್ರೀಲಂಕಾ. ಆ್ಯಕ್ಚುಲಿ ಇವಾಗ ನಾವು ಒಂದು ಎಲಿಫೆಂಟ್ ಆರ್ಫನೇಜ್ಗೆ ಹೋಗಬೇಕು. ಅಲ್ಲಿಂದ ಒಂದು ಊರಿಗೆ ಕ್ಯಾಂಡಿ ಅಂತ ಒಂದು ಊರಿದೆ, ಅಲ್ಲಿಗೆ ಹೋಗ್ಬೇಕು ಅಂತ ಡಿಸೈಡ್ ಮಾಡಿದ್ದೀವಿ. ದಟ್ಸ್ ದ ರೀಸನ್ ನಾವು ಇವಾಗ ಇಲ್ಲಿ ರೈಲ್ವೆ ಸ್ಟೇಷನ್, ಇದನ್ನು ಕೊಲಂಬೋ ಫೋರ್ಟ್ ಅಂತ ಹೇಳ್ತಾರೆ, ಅಲ್ಲಿಗೆ ಬಂದು ನಾವು ಟಿಕೆಟ್ ತೊಗೊಂಡ್ರೆ ಎಷ್ಟು 3 ಜನಕ್ಕೆ ಆ ರಾಂಬುಕಾನ್ ಅಂತ ಒಂದು ಸ್ಟೇಷನಿಂದ ಓಡಬೇಕು. ಅದಕ್ಕೆ 1200 ರೂಪೀಸ್ ಟಿಕೆಟ್ ಆಗುತ್ತೆ. ಪ್ಲಾಟ್ಫಾರ್ಮ್ 2 ಬರುತ್ತೆ. ಇವಾಗ 10 o'clock, 10:30ಗೆ ಟ್ರೈನ್ ಸಿಗುತ್ತಂತೆ. ಸೊ ಇನ್ನು ಹಾಫ್ ಆನ್ ಅವರ್ ಇದೆ ಬ್ರೇಕ್ಫಾಸ್ಟ್ ಎಲ್ಲ ಮಾಡೋದಕ್ಕೆ. ಅವರಿಬ್ಬರು ಬ್ರೇಕ್ಫಾಸ್ಟ್ ಮಾಡಲ್ಲ ಅಂತ ಅಂದರು. ನಮಗೂ ಎಲ್ಲರಿಗೂ ಸ್ವಲ್ಪ ಫುಡ್ ಇನ್ಫೆಕ್ಷನ್ ಥರ ಏನೋ ಆಗ್ಬಿಟ್ಟಿದೆ ಅಂತ ಅನ್ಸುತ್ತೆ. ಇಟ್ಸ್ ಓಕೆ, ಏನು ಪ್ರಾಬ್ಲಮ್ ಇಲ್ಲ. ನೋಡಿ ಇದೊಂದು ಟಿಕೆಟ್ ಹೆಂಗಿದೆ, ನಮ್ಮೂರುಗಳೆಲ್ಲ ತುಂಬ ಹಳೆ ಕಾಲದ ಟೈಮಲ್ಲಿ ಯೂಸ್ ಮಾಡ್ತಿದ್ರು, ಅದೇ ಥರ ಟಿಕೆಟ್ಸ್ ಇಲ್ಲಿ. ಆ್ಯಕ್ಚುಲಿ ನಾನು ಈ ಟಿಕೆಟ್ನ ನಾನು ಇಷ್ಟು ದೊಡ್ಡವನಾದ್ಮೇಲೆ ಕಾಸು ಕೊಟ್ಟು ತಗೋತಾರೆ ಫಸ್ಟ್ ಟೈಮು. ನಮ್ಮ ಮಮ್ಮಿ ಡ್ಯಾಡಿ ಜೊತೆ ಎಲ್ಲ ಹೋದಾಗ ಫ್ರೀಯಾಗಿ ಹೋಗಿದ್ದ ಗ್ಯಾಪ್ನ, ಅದೇ ಈ ಟಿಕೆಟ್ನ ನೋಡೇ ಇರಲಿಲ್ಲ ನಾನು ತುಂಬ ವರ್ಷಗಳಾದ್ಮೇಲೆ. ಈ ಟಿಕೆಟನ್ನು ನಾನು ಪ್ರಿಸರ್ವ್ ಮಾಡಿ ಇಟ್ಕೋತೀನಿ ಅಂತ ಅನ್ಸುತ್ತೆ. 3 ಟಿಕೆಟ್ ತಗೊಂಡ್ವಿ ಎಲಿಫೆಂಟ್ ಆರ್ಫನೇಜ್ಗೆ ಹೋಗೋಕೆ. ನೋಡ್ಬೋದು ರೈಲ್ವೆ ಸ್ಟೇಷನ್ ಹೇಗಿದೆ ಅಂತ. ತುಂಬ ವಿಂಟೇಜ್ ಫೀಲ್ ಬರ್ತಾ ಇದೆ ನಮಗೆ ಇಲ್ಲಿ ಕುತ್ಕೊಂಡು. ಇದು ಮಾತ್ರ ಸೂಪರ್ ಆಗಿದೆ ರೈಲ್ವೆ ಸ್ಟೇಷನ್ನು. ಆಮೇಲೆ ಟಿಕೆಟ್ ತಗೊಂಡ್ವಿ, ಆಮೇಲೆ ಜ್ಯೂಸ್ ತಗೊಂಡ್ವಿ. ಇನ್ನು ಬ್ರೇಕ್ಫಾಸ್ಟ್ ಏನು ಮಾಡಲಿಲ್ಲ, ಟೈಮ್ ಆಗೋಗಿದ್ದು. 10:30ಗೆ ಟ್ರೈನ್ ಇದೆ, ಇಲ್ಲಿಂದ ಹೊರಡಬೇಕು. ನಾವು ಬ್ರೇಕ್ಫಾಸ್ಟ್ ಮಾಡೋಕ್ಕೆ ಏನು ಇದ್ದೆ, ನಾವು ಬಿಸ್ಕೆಟ್ ತೊಗೊಂಡಿದ್ದೀವಿ. ಇದು ಬರೀ 2 ಬಿಸ್ಕೆಟು 2 ಜ್ಯೂಸ್ಗೆ 1200 ರೂಪಾಯಿ ಆಗೋಯ್ತು LKR. ಫೈನಲಿ ಟ್ರೈನ್ ಸಿಕ್ತು ನಮಗೆ. ಟಿಕೆಟ್ ಇಲ್ಲಿ ಇಟ್ಟಿದ್ದೀನಿ. ಅದು ಹೆಂಗೋ ಶಿಷ್ಯ, ಕರೆಕ್ಟಾಗಿ ಏನೋ ಮಾಡ್ಬೇಕಾದ್ರೆ ಮಾತಾಡ್ಸ್ತೀಯಾ? ಸುಮ್ಮನೆ ಇರ್ತೀನಿ, 1 ನಿಮಿಷನೂ ಮಾತಾಡ್ಸಲ್ಲ. ಏನಾದ್ರು ವಿಡಿಯೋ ಮಾಡ್ಬೇಕಾದ್ರೆ ಕರೆಕ್ಟಾಗಿ ಬರ್ತಾನೆ ಆಡ್ ಮಾಡೋಕ್ಕೆ. ಓಕೆ, ಫೈನಲಿ ನಾವು ಟ್ರೈನಲ್ಲಿ ಕುತ್ಕೊಂಡಿದ್ದೀವಿ. ಇಲ್ಲಿ ನೋಡ್ಬೋದು ಟ್ರೈನ್ ತುಂಬಾ ಕಂಫರ್ಟಬಲ್ ಆಗಿದೆ, ತುಂಬ ಸ್ವಲ್ಪ ಸ್ಪೇಷಿಯಸ್ ಆಗಿ. ಸೆಕೆಂಡ್ ಕ್ಲಾಸ್ ತೊಗೊಂಡಿದ್ದೀವಿ. AC-ಲಾದರೆ ಕಿಟಕಿ ತೆಗಿಯೋಕ್ಕಾಗಲ್ಲ, ದಟ್ಸ್ ದ ರೀಸನ್. ಅದಕ್ಕೆ ಹೋಗ್ತಾ ಇದ್ದೀವಿ. ಇವಾಗ ನಾವು ರಾಂಬುಕಾ ರೈಲ್ವೆ ಸ್ಟೇಷನ್ ಹತ್ರ ಇಳಿದ್ವಿ. ಅಲ್ಲಿಂದ ನಾವು ಪಿನಿವಾಲಾಗೆ ಹೋಗಬೇಕು. ಅದಾದಮೇಲೆ ಅಲ್ಲಿ ಸ್ವಲ್ಪ ಎಲಿಫೆಂಟ್ಸ್ನೆಲ್ಲ ನೋಡಿ ಅದಾದಮೇಲೆ ನಾವು ಕ್ಯಾಂಡಿಗೆ ಹೋಗ್ತಾ ಇದ್ದೀವಿ. ಓಕೆ, ಬನ್ನಿ ನಿಮಗೆ ಟ್ರೈನ್ ಜರ್ನಿ ಎಕ್ಸ್ಪೀರಿಯನ್ಸ್ ಮಾಡ್ತೀನಿ ಶ್ರೀಲಂಕಾದು. ಐ ಥಿಂಕ್ ಇಟ್ಸ್ ಗೋನಾ ಬಿ ಗುಡ್. ರೀಚ್ ಆಗೋ ಟೈಮಲ್ಲಿ ಇದ್ದೀವಿ. ಇನ್ನು ಹಾಫ್ ಆನ್ ಅವರ್ ಇದೆ ಎಲಿಫೆಂಟ್ ಆರ್ಫನೇಜ್ ಹತ್ರ ಹೋಗೋಕ್ಕೆ. ಅದಾದಮೇಲೆ ಇಲ್ಲಿ ಇನ್ನೊಂದು ಹೇಳ್ಬೇಕಂದ್ರೆ ಥಿಂಗ್ಸ್ ತುಂಬಾ ಎಕ್ಸ್ಪೆನ್ಸಿವ್ ಇಲ್ಲಿ. ಇನ್ನೊಂದು ಎಕ್ಸಾಂಪಲ್ ಅಂದರೆ ಈ ನೀರು ಬಾಟ್ಲು ತೊಗೊಂಡ್ವಿ, ಇಲ್ಲಿ 140 ರೂಪಾಯಿ ಹಾಕಿದ್ದಾನೆ, ಆದರೆ ಇವನು 200 ರೂಪಾಯಿ ತೊಗೊಂಡ. ಆದರೆ ಒಂದು ಕಾಮಿಡಿ ವಿಷಯ ನಡೀತು. ಏನಂತ ಅಂದರೆ ಅಲ್ಲಿ ಚೇಂಜ್ ಇರಲಿಲ್ಲ, ನಮ್ಮ ಹತ್ರ 5000 LKR ಮಾತ್ರ ನಿಂತಿದ್ದು. ನಾವು ಅಯ್ಯೋ ಬೈದ್ಗಿದ್ದು ಬಿಡ್ತಾನೆ, 5000 ಕೊಟ್ಟರೆ 200 ರೂಪಾಯಿಗೆ ಅಂತ ಅಂದ್ಕೊಂಡು ಎದುರುಕೊಂಡು ನಮ್ಮೂರ ಕಡೆ ಎಲ್ಲ ಹಂಗೆ ತಾನೆ ಕೊಟ್ಟೆ. ನೋಡ ಚೇಂಜ್ ಇದೆಯಾ ಕೊಡಿ ನಾನು ಅದೇ ಅಂತ ಅಂದ್ಕೊಂಡೆ. ಇನ್ನೊಂದು ಸತ ನಮ್ಮ ಊರಿಗೆ ಹೋಗ್ಬಿಟ್ಟು ಯಾರು 500 ರೂಪಾಯಿ ಕೊಟ್ಟಾಗ ಚೇಂಜ್ ಗೀಂಜ್ ಇಲ್ಲ ಅಂತ ಅಂದರೆ ನಾನು ಅವಾಗ ಹೋಗಿ ಶ್ರೀಲಂಕಾ ಕಾಲ್ ಕಡೆ ನುಗ್ಗಿ.
ಶಿವಮೊಗ್ಗ ಸ್ಟೇಷನ್ ಹತ್ರ ಇಳ್ಕೊಂಡ್ವಿ ನಾವು. ಆಲ್ಮೋಸ್ಟ್ ಇದು ಮುಂದೆ ಹೊಂಟೋಗ್ತಾ ಇದ್ವಿ. ಏನೋ ಗೊತ್ತಿಲ್ಲ, ಸುಮ್ಮನೆ ಶ್ರೀಕಾಂತ್ ಸಡನ್ನಾಗಿ ನೋಡು ಬಂತ ಸ್ಟೇಷನ್ ಅಂತ ಕೇಳಿದ್ಕೆ ನೋಡೋ ಇದೇ ಸ್ಟೇಷನ್ನು. ಪುಣ್ಯಕ್ಕೆ ಎಸ್ಕೇಪ್ ಆಗಿ ಇಳಿದ್ಬಿಟ್ವಿ. ಇವಾಗ ನಾವು ಎಲಿಫೆಂಟ್ ಆರ್ಫನೇಜ್ಗೆ ಹೋಗ್ಬೇಕು. ಆ ವಿಡಿಯೋ ಆನ್ ಮಾಡಕ್ಕೆ ರೆಡಿ ಆಗ್ತಾವನೆ ಬಾರ. ಅದು ಹೆಂಗೆ ಸ್ಟೇಷನ್ ಏನಾರು ಮಾಡ್ಬೇಕಾರೆ ಅಲ್ಲಿ ಕೂತಿದ್ದೆ ಕಡೆ ಸುಮ್ಮನೆ ಇರ್ತಾನೆ, ಏನು ಮಾತಾಡ ರೀಲ್ಸ್ ನೋಡ್ತಾ ಇರ್ತಾನೆ. ನಮಗೆ ಅಭಿ ಹತ್ರ ಮಾತಾಡಬೇಕು ಅನಿಸ್ತಿದೆ. ಓಕೆ, ಇವಾಗ ನಾವು ಆರ್ಫನೇಜ್ಗೆ ಆಟೋದಲ್ಲಿ ಹೋಗ್ಬೇಕು. ಇಲ್ಲಿಂದ 2 ಕಿಲೋಮೀಟರ್ಸ್ ಇದೆ. ಅದು ರೈಲ್ವೆ ಸ್ಟೇಷನ್ ಫುಲ್ ಹಳೇ ಕಾಲದ ಥರ ಇದೆ. ಯಾರು ಪೀರಿಯಡ್ ಡ್ರಾಮಾ ಮಾಡ್ಬೇಕಾದ್ರೆ ಮೂವಿಗೆ ಇಲ್ಲಿ ಪರ್ಮಿಷನ್ ತಗೊಂಡು ಮಾಡಿಬಿಟ್ರೆ ಸಾಕು, ಸೆಟ್ ಹಾಕೋದು ದುಡ್ಡೆಲ್ಲ ಉಳಿದು ಬಿಡುತ್ತೆ. ಅದೇ ಅಡುಗೆ ಮಾತ್ರ ಇಂಡಿಯಾದ ಮಾಡ್ಕೊಬನ್ನಿ. ಅಡುಗೆ ರೇಟ್ ಎಲ್ಲ ತುಂಬ ಕಾಸ್ಟ್ಲಿ. ಇಲ್ಲಿ ಊಟದ ಮಾತ್ರ ಕಾಸ್ಟ್ಲಿ, ಸ್ಟೇ ಎಲ್ಲ ಕಮ್ಮಿ ಇದೆ. ಕ್ಯಾಂಡಿಗೆ ಎಷ್ಟೊಂದು ರೇಟ್ ನೋಡಿ. ಶ್ರೀಕಾಂತ್ ಹೆಲ್ಪ್ ತಗೋತಾ ಇದ್ದಾನೆ ಊಬರ್ ಬುಕ್ ಮಾಡೋದಕ್ಕೆ. It is 200 kilometers. No. 200 meters. 1 or 2 kilometers, right? Then why it's showing 1,200? I don't know. Uber, here Uber doesn't work. 1.5 kilometer. Pinnawala. Oh. Itu dari kamera. Hati-hati lah. 4 kilometers. 4 kilometers. Yeah, how much for Pinnawala? 200. 400. Huh? 400. Yeah. This is the last price? 400 normal price. Really? Really price. Okay. Get it. No. Where is it? Huh? 300. You are from? ಇಲ್ಲ 500 ರೂಪಾಯಿ ತೋರಿಸಿ. India. Okay, bye. Okay, bye. I have a train. Okay, you are here 2:30. 2:30 here. To come back. 1.5 hour you finish. 1.5 hour finish. You back here. No. ಏನಂತಾರೆ ಬೇರೆ ಕಡೆ ಕರ್ಕೊ ಹೋಗ್ತೀನಿ 2 ಪ್ಲೇಸ್. Very expensive here. No, we are not taking come back. Okay. ಬೇರೆ ಕಡೆ ಕರ್ಕೊ ಹೋಗ್ತೀನಿ. ಇಲ್ಲಿ ಬರೀ ಆನೆ ನೋಡೋದು ಮಾತ್ರ. English medium education ಕೊಡಿ. English medium education ಕೊಡಿ. ಲ್ಯಾಟ್ರಿ ತಗೊಳ್ಳೋದು. ಇವರೇ ಸೂರ್ಯಂಗೆ ಕಾಂಚನಂಗೆ ಇವನು ಶ್ರೀಲಂಕಾದವರೇ ಲಾಟ್ರಿ ಹೊಡಿತಾರೆ. ಅವನ ಹತ್ರ ಲಾಟ್ರಿ ತಗೋತಾರೆ. ಸರಿ, ಅವ್ರು ಅದಕ್ಕೆ ಕಣ ಹುಣ್ಸಕ್ಕೆನೆ ಮಾಡ್ತಾ ಇರೋದು. ಹೌದಾ? ನೋಡ್ಕೊಂಡು ಓಕೆ. ಶೀಶೆ ಅಲ್ಲಿ ಇಲ್ಲಿ ನಿನ್ಗೆ 5,000 LKR ಹೊಡಿತು ಅನ್ಕೋ. ಇಂಡಿಯಾಗೆ ಹೋದ್ಮೇಲೆ ಬಂದು ಇಸ್ಕೊತೀಯ? 5,000 ಅದಲ್ಲ, ಫಸ್ಟ್ ಪ್ರೈಸೇ ಬರ್ಬೇಕಂತ ಇಲ್ಲವಲ್ಲ. ಸೆಕೆಂಡ್ ಪ್ರೈಸ್, ಲಾಸ್ಟ್ ಪ್ರೈಸ್, ಅದೇ ನಂಬರ್ 1 ಲಾಸ್ಟ್ ಮ್ಯಾಚ್ ಆಗಿರೋದು. Very strong. South Asian country small price. ಓಕೆ, ದೇರ್ ನೋಡ್ಬೋದು ಎಲಿಫೆಂಟ್ ಆರ್ಫನೇಜ್ ಇದು. ಪಿನ್ನಿವಾಲಾ ಅಂತ. ಪಿನ್ಯಾವಾಲಾ. ಓಕೆ, ಫಸ್ಟು ಇಲ್ಲಿ ಎಲಿಫೆಂಟ್ ಬೇತಿಂಗ್ ಪ್ಲೇಸ್ ಇದು. ಟಿಕೆಟ್ಸ್ ನೋಡೋಣ ಎಷ್ಟಂತ. Sir, how much is ticket for Indians? 3,020. 3,020. One ticket? Show me one passport. I have passport. Sure. That is a combo ticket or just this one? Both ticket same rate price. Both are same. 3,200, right? 3,020. 20. ಆ್ಯಕ್ಚುಲಿ 3,020 ರುಪೀಸ್. ಅದು ಶ್ರೀಲಂಕನ್ ರುಪೀಸಲ್ಲಿ 3,220 ರುಪೀಸ್. ಅದು ಇಂಡಿಯನ್ಸ್ಗಾದರೆ ಮಾತ್ರ ಎಷ್ಟು ಕಮ್ಮಿ ಆಗುತ್ತೆ. ಫಾರಿನರ್ಸ್ಗೆಲ್ಲ ನೋಡಿದ್ರಲ್ಲ $15, $20 ಅಂತ ಇದೆ. ಇಂಡಿಯನ್ಸ್ ಹೋದರೆ ಸ್ವಲ್ಪ ಇಲ್ಲಿ ಕಮ್ಮಿ ರೇಟ್ ಇದೆ. ನೋಡಬೇಕು 3,200 ಅಂದರೂ ಎಷ್ಟಾಗುತ್ತೆ ಒಬ್ಬರು ಟಿಕೆಟ್ ಅಂತ ನೋಡೋಣ. ಎಕ್ಸ್ಪೆನ್ಸಿವು, ಆಲ್ಮೋಸ್ಟ್ 10,000 KR ಆಗೇ ಹೋಗಿದೆ. ನಾನು 750 ಎಕ್ಸ್ಟ್ರಾ ಕೇಳ್ದೆ ಸ್ನಾನ ಮಾಡ್ಸೋಕ್ಕೆ. ಟಿಕೆಟ್ ತಗೊಡ್ರೆ ತಗೊಡ್ತಾರ. ಇಲ್ಲೋ ನೋಡೋಣ ಏನು ಕತೆ ಅಂತ. ಓಕೆ, ಈ ಟಿಕೆಟ್ ತೊಗೊಂಡ್ರೆ 3 ಪ್ಲೇಸಸ್ ನೋಡ್ಬೋದಂತೆ. 3 ಪ್ಲೇಸಸ್ ನೋಡಿ
ಇನ್ನೊಂದು ಝೂ ಇದೆಯಂತೆ ಆ ಸೈಡು, ಆ ಝೂ ನೋಡ್ಬೋದು. ಆಮೇಲೆ ನೋಡೋಣ ಬನ್ನಿ ಇಲ್ಲೂ ಏನಿರುತ್ತೆ ಅಂತ. ವಾಕ್ ವಿತ್ ಎಲಿಫ್ಯಾಂಟ್ ಅಂತ ಒಂದು ಇದು ಇದೆ ನೋಡಿ, ವಾಕ್ ವಿತ್ ಎಲಿಫ್ಯಾಂಟ್ ಅಂತ. ಇಲ್ಲೇನು ಎಲಿಫೆಂಟ್ಸೇ ಇಲ್ಲ. ಒಟ್ಟಿಗೆ ಸ್ನಾನ ಕರ್ಕೊಂಡು ಹೋಗ್ತಾರ, 2 ಗಂಟೆ ಆಯ್ತಲ್ಲ. ನೋಡಿದ್ರಲ್ಲ ಎಷ್ಟು ಆನೆಗಳು ಒಟ್ಟಿಗೆ, ನಾನು ಇಷ್ಟು ಆನೆಗಳನ್ನ ನೋಡೇ ಇರ್ಲಿಲ್ಲ. ಎಲ್ಲಿ ಬಂದಿದ್ದೀನಿ ಅಂತಂದರೆ ಎಲಿಫೆಂಟ್ ಬೇತಿಂಗ್ ಪ್ಲೇಸಿಗೆ ಬಂದಿದ್ದೀನಿ. ಐ ಮೀನ್ ಎಲಿಫೆಂಟ್ಸ್ಗೆ ಸ್ನಾನ ಮಾಡಿಸ್ಬೋದು ನಾವು ಜಾಗ. ವೆಲ್ಕಮ್ ಬ್ಯಾಕ್. ಹಾಂ ಮಾಡ್ತು, ಇಲ್ಲಿ ಸ್ನಾನ ಮಾಡ್ಸೋಕೆ ಹೋಗ್ತಾಯಿದೆ ಎಲಿಫೆಂಟ್ಸ್ಗೆ. ನೋಡಬೇಕು ಹೇಗಿರುತ್ತೆ ಅಂತ, ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್ ಇರುತ್ತೆ ಅಂತ ಅನಿಸುತ್ತೆ. ಆ ಡಾಲರ್ಗೆ 400 ಅಂತೆ. ನೋಡ್ಬೋದು ನೀವು ಎಷ್ಟು ಶಾಪಿಂಗ್ ಮಾಡೋಕ್ಕೆ ಪ್ಲೇಸಸ್ ಇದೆ ಅಂತ. ಈ ಥರ ಪ್ಯಾಂಟ್ ತಗೋಬೇಕು ನೋಡಿ. ನಾವು ಎಲಿಫೆಂಟ್ ಸ್ನಾನ ಮಾಡೋ ಜಾಗಕ್ಕೆ ಬಂದ್ವಿ. ಬರೀ ಸ್ನಾನ ಮಾಡೋದು ನೋಡೋದಕ್ಕಲ್ಲ, ಸ್ನಾನ ಮಾಡಿಸ್ಲೂಬೋದು. ಓಯ್ ಬೇಡ ಬೇಡ, ರಾಕಿ ಬಾಯ್ ಥರ ಅಲ್ಲಿಂದ ನುಕ್ಕೋ ಬರೋಕ್ಕೆ ಟ್ರೈ ಮಾಡ್ತಾ ಇತ್ತು ಅದು. ಇಂಥ ಫೂಲಿಶ್ ಅದು. ಈಚೆ ಟೂರಿಸ್ಟ್ ಹೋಗೋಂತ ಇವ್ರು ಹೊಡೆದೊಡ್ದು ಸ್ನಾನ ಮಾಡಿಸ್ತಾನೆ ಇರ್ತಾರೆ. ಆನೆಗೆ ಸ್ನಾನ ಮಾಡ್ತಾ ಕರ್ಕೊ ಹೋಗ್ತಾ ಇದ್ದಾರೆ ಫಾರ್ ಯೂಟ್ಯೂಬ್. ಇವ್ರಿಗೊಬ್ರು ಟಿಕೆಟ್ ಕೊಟ್ಟರೆ ಸಾಕು ಕರ್ಕೊಂಡು ಹೋಗ್ತಾರೆ. ಓಕೆ
ಎಲಿಫೆಂಟ್ ಜೊತೆ ಸ್ನಾನ ಎಲ್ಲ ಮಾಡಿಸಿದ್ರು ಅವರು. ಫುಲ್ ಬಟ್ಟೆ ಎಲ್ಲ ಉದ್ದೆ ಆಗ್ಬಿಟ್ಟಿದೆ. ಏನು ಮಾಡ್ಬೇಕಂತ ಇವ್ರು ತುಂಬ ಹೆಲ್ಪ್ ಮಾಡಿದ್ರು. ನನಗೂ ತೇಜಸ್ ಇಬ್ರಿಗೂ ಬಿಟ್ಟು. ವಾಟ್ಸ್ ನೇಮ್? ಹಿಟಿಯಾರಾಜ್. ಓಕೆ, ನಿಜ ಒಂದೇ ಸಹ ಪ್ರೊನೌನ್ಸ್ ಮಾಡೋಕ್ಕಾಗದು ಹೆಸರು, ಮರ್ತೋಗುತ್ತೆ. ಓಕೆ, ಮತ್ತೆ ತುಂಬಾ ಒಳ್ಳೆ ಎಕ್ಸ್ಪೀರಿಯನ್ಸ್. ಬೇಬಿ ಎಲಿಫೆಂಟ್ ಕೇಳಿದೆ ಸ್ನಾನ ಮಾಡ್ಸಕ್ಕೆ ಸಿಗುತ್ತಾ ಅಂತ. ಅವ್ರಂದ್ರು ಇಲ್ಲ, ಬೇಬಿ ಎಲಿಫೆಂಟ್ ತುಂಬಾ ಡೇಂಜರಸ್ ಇರುತ್ತೆ, ಬೇಡ, ಇದಾದ್ರೆ ಓಕೆ ಅಂತ. ಓ ಇಟ್ಸ್ ಓಕೆ ಅಲ್ಗೋ. ನೋ ಅಲ್ಗೋ, ಇಟ್ಸ್ ಓಕೆ. ಓಕೆ, ನಾ ಶೂನೇ ಮರ್ತ್ಬಿಟ್ಟೆ ನಂದು ಜೋಶಲ್ಲಿ, ಆಟ ಆಡಿದ ಜೋಶಲ್ಲಿ. ಓಕೆ, ವಾಯ್ಸ್ ಇದು ಕ್ಲೀನಾಗಿ ಕೇಳಿಸ್ತಲ್ಲ, ಯಾಕಂದರೆ ಇದು ಮೈಕ್ ಹಾಕಿಲ್ಲ ಇನ್ನು. ಇದಕ್ಕೆ ಅಡ್ಜಸ್ಟ್ ಮಾಡ್ಕೊಳ್ಳಿ. ಆದಷ್ಟು ಆಡಿಯೋ ಕ್ಲೀನ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ ನಾನು. ಓಕೆ, ಸರಿ. ಮತ್ತೆ ಆನೆ ಸ್ನಾನ ಮಾಡ್ಸಾಯ್ತು. ಭಯ್ಯ, ಥ್ಯಾಂಕ್ ಯು. ಯಾಕಂದರೆ ಕ್ಯಾಶ್ ಸ್ವಲ್ಪ ಶಾರ್ಟೇಜ್ ಆಗೋಯ್ತು, ದಟ್ಸ್ ದ ರೀಸನ್. ಓಕೆ, ಇದು ಇಂಗ್ಲೀಷ್ ಕೊಡ್ತಿ ಫಸ್ಟ್, ಆಮೇಲೆ ಪಾಸ್ವರ್ಡ್ ಹಾಕ್ತಿ. ಕ್ಯಾಶ್ ವಿಡ್ರಾವಲ್, ಸೇವಿಂಗ್ಸ್. ನನಗೆ 15,000 ಬೇಕು, LKR. ನೀವು 15,000 LKR ತಗೊಂಡ್ರೆ 4,290 rupees ಹೋಗುತ್ತೆ. ಕ್ಯಾಶ್ ಬಂತು. ಕ್ಯಾಶ್ ತಗೊಂಡೋಗಿ ಇವಾಗ ನಮಗೆ ಮ್ಯಾನೇಜರ್ ಕೊಡ್ತಾ ಇದ್ದೀನಿ. ಮ್ಯಾನೇಜರ್ 15K. ನನಗೂ ನಿನ್ಗೂ ಫ್ರೆಂಡ್ಶಿಪ್ ಮುಗೀತು ಶಿಷ್ಯ. ಇವಾಗ ನಾವು ಎಲಿಫೆಂಟ್ ಕ್ಯಾಂಪ್ ಎಲ್ಲ ಮುಗಿಸ್ಕೊಂಡು ಆರ್ಫನೇಜ್ದು ಆನೆಗೆ ಸ್ನಾನ ಮಾಡಿಸಿ ಎಲ್ಲ ಆಗಿ ಊಟನೂ ಮಾಡಿ ಹೊರಡ್ತಾ ಇದ್ದೀವಿ. ಕ್ಯಾಂಡಿ ಟ್ರೈನ್ ಹತ್ರ ಇರುತ್ತೆ. ಹೇಗೂ ಈವ್ನಿಂಗ್ ನಾವು ಹೇಳಿದ್ನಲ್ಲ 6:20 ಟ್ರೈನ್ ಇದೆ, ಅದು ಸಿಗುತ್ತಂತೆ. ಹೋಗೋಣ ಬನ್ನಿ. ಟುಕ್ ಟುಕ್ಕಲ್ಲಿ ಹೋಗ್ತಾ ಇದ್ದೀವಿ.